ಬೆಂಗಳೂರು ನಗರ ನಮ್ಮ ಪಕ್ಷದ ಅಧ್ಯಕ್ಷರಾದ ಪ್ರಕಾಶ್ ಅವರ ಹಾಗೂ ಗೋಪಾಲಯ್ಯನವರು ಶಾಸಕರಷ್ಟೇ ಎಲ್ಲ ಹಿರಿಯ ಮುಖಂಡರು. ಉಪೇಂದ್ರ ರೆಡ್ಡಿಯವರು ರಾಜ್ಯಸಭಾ ಮೆಂಬರು. ದಾಸರಳ್ಳಿ ನಮ್ಮ ಶಾಸಕರಾದ ಮಂಜಣ್ಣರು, ಇಲ್ಲಿ ನಮ್ಮ ಅಂದಾನಿದ್ರ ಹಿಂದೆ ನಮ್ಮ ಪಕ್ಷದ ಅಧ್ಯಕ್ಷರಷ್ಟೇ ಅಲ್ಲ, ಪಂಚಾಯಿತಿಯ ಅಧ್ಯಕ್ಷ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ರಮೇಶ್ ಬಾಬು ಅವರಿದ್ದಾರೆ, ಶರವಣ್ಣವರಿದ್ದಾರೆ. ಬೆಳಿಗ್ಗೆ ಇವತ್ತು ವಿಶೇಷವಾಗಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ಹೇಗೆ ಮಾಡಬೇಕು ಅಂತ ಹೇಳಿ ಉಪೇಂದ್ರ ರೆಡ್ಡಿಯವರು, ಗೋಪಾಲಯ್ಯನವರ ಒಂದು ಸಜೆಷನ್ ಮೇಲೆ ಇವತ್ತು ಮೀಟಿಂಗ್ ಸೇರಿದ್ದಾರೆ. ಇದರ ಉದ್ದೇಶ 3 ಪಾರ್ಲಿಮೆಂಟ್ಸ್ ಕ್ಷೇತ್ರನೂ ಇದೆ, ಅದ್ರ ಬಗ್ಗೆ ಇವತ್ತೇನು ನಾವು ತೀರ್ಮಾನ ಮಾಡಿಲ್ಲ. ನನಗೆ ಗೊತ್ತಿರೋ ಹಾಗೆ ಮುಂಬರ್ತಕ್ಕಂಥ ಕೌನ್ಸಿಲ್ ಎಲೆಕ್ಷನ್ ಇದೆ, ನಗರಪಾಲಿಕೆ ಎಲೆಕ್ಷನ್ನು, ಆ ಸಂಬಂಧದಲ್ಲಿ 28 ಕ್ಷೇತ್ರಗಳಲ್ಲಿ ಎಷ್ಟು ಕಡೆ ನಾವು ನಿಲ್ಲಕ್ಕೆ ಸಾಧ್ಯ, ನಮ್ಮ ಶಕ್ತಿ ಎಷ್ಟಿದೆಯೇ, ಹೇಗೆ ಅದನ್ನು ನಾವು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಬಡವರ ಬಂಧು ಅನ್ನೋ ಒಂದು ಕಾರ್ಯಕ್ರಮವನ್ನು ಏನು ಆಯೋಜಿಸಿದ್ದಾರೆ, ಇಲ್ಲಿವರೆಗೆ ಯಾರೇ ಯೋಚನೆ ಮಾಡದೇ ಇದ್ದಂಥ, ಯಾರ ಮನಸ್ಸು ಕಲ್ಪನೆಗೂ ಬರದೇ ಇದ್ದಂಥ, ಪ್ರತಿದಿನ ಬಡತನದಲ್ಲಿ ಸಣ್ಣ ಸಣ್ಣ ದಂಧೆ ಮಾಡ್ತಕ್ಕಂಥ ಬಡವರಿಗೆ 10% ಬಡ್ಡಿಯನ್ನು ಹಾಕಿ ಒಂದು ದಿನಕ್ಕೆ ಏನು ಅವರಿಗೆ ಶೋಷಣೆ ಮಾಡ್ತಾಯಿದ್ರು ಮೀಟರ್ ಬಡ್ಡಿಯವರು, ಅದನ್ನು ತಪ್ಪಿಸೋದು ಒಂದು ಭಾಗ. ಅದು ಸುವ್ಯವಸ್ಥಿತವಾಗಿ ಬೆಂಗಳೂರಿನ ಬಡವರಿಗೆ ತರಕಾರಿ ಮಾರಿರ್ಬೋದು, ಬೇರೆ ಬೇರೆ ವ್ಯವಹಾರ ಮಾಡೋದಿರ್ಬೋದು, 2 ಚಕ್ರದ ಗಾಡೀಲಿ ಬೀದಿ ಬೀದಿ ಸುತ್ತಕೊಂಡು ತರಕಾರಿ, ಸೀಮೆಎಣ್ಣೆ ಹೀಗೆಲ್ಲ ಏನು ಕೂಗ್ತಾರೆ ಅಂಥವರಿಗೆ ಬಡ್ಡಿರಹಿತವಾದ ಸಾಲ. ಬಹುಶಃ ಇದೊಂದು ವ್ಯವಸ್ಥೆಯನ್ನು ಹಿಂದೂಸ್ತಾನದಲ್ಲಿ ಮೊದಲನೇ ಬಾರಿಗೆ ಕುಮಾರಸ್ವಾಮಿಯವರ ದೂರದೃಷ್ಟಿಯಿಂದ ಬಡವರಿಗೆ ಏನು ಮಾಡಬೇಕು ಅಂತೇಳಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಒಳಗೊಂಡಂತೆ ಬೆಂಗಳೂರಲ್ಲಿ ಈ ಕಾರ್ಯಕ್ರಮವನ್ನು ಈಗಾಗಲೇ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ದಾರೆ. ಆ ಸಂಬಂಧದಲ್ಲಿ ಕೂಡ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತಹ ಬಡವರು ಇನ್ನೂ ಉಳಿದಿದ್ದರೆ ಅದನ್ನು ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಆ ಒಂದು ಕೈಬಿಟ್ಟು ಹೋಗಿರುವ ಕುಟುಂಬಗಳನ್ನು ಮತ್ತೊಮ್ಮೆ ಸೇರಿಸ್ಕೊಳ್ತಕ್ಕಂತಹದ್ದು, ಮುಂಬರ್ತಕ್ಕಂಥ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೋರಾಟ ಮಾಡ್ತಕ್ಕಂಥದ್ದು ಸಂಘಟನೆ ದೃಷ್ಟಿಯಿಂದ ಇವತ್ತು ಬೆಳಗ್ಗೆ ಸೇರಿ ಚರ್ಚೆ ಮಾಡಿದ್ದಾರೆ. ಈಗ ತಾನೇ ಹೇಳಿದರು 4 ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಬಂದಿಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳಿದ್ದರಿಂದ ಬರೋಕ್ಕಾಗಲಿಲ್ಲ ಇವತ್ತು ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ನಮ್ಮ ಪಕ್ಷದ ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ನಾವೇ ಅತ್ಯಂತ ಪ್ರಬಲವಾಗಿ ಬೆಳೆದಿದ್ವಿ,
ನಾವೇ ಕಾರ್ಪೊರೇಷನ್ ಆಡಳಿತ ನಮ್ಮ ಕೈಯಲ್ಲಿ ಸುಮಾರು 8 ವರ್ಷ ಹಿಡ್ಕೊಂಡಿದ್ವಿ. ಅದೆಲ್ಲ ಒಂದು ಕಾಲ, ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ನಮಗೆ ಪೆಟ್ಟು ಬೀಳಲಿಕ್ಕೆ ನಡೆದು ಹೋದಂಥ ಘಟನೆಗಳ ಬಗ್ಗೆ ನಾನು ಮತ್ತೊಮ್ಮೆ ವಿಶ್ಲೇಷಣೆ ಮಾಡಲ್ಲ, ಅದರ ಅವಶ್ಯಕತೆ ಇಲ್ಲ. ಇದರ ಜೊತೆಗೆ ಪಾರ್ಲಿಮೆಂಟಲ್ಲಿ ನಾವು ಸೀಟ್ ಹೊಂದಾಣಿಕೆ ಮಾಡಿಕೊಳ್ಳುವಾಗ ಯಾವ ಸೀಟ್ ಕೊಡ್ತಾರೋ ಹೊಂದಾಣಿಕೆಯಿಂದ ಈ 3 ಲೋಕಸಭಾ ಕ್ಷೇತ್ರದಲ್ಲಿ ಪರಸ್ಪರ ನಾವು ಹೊಂದಾಣಿಕೆ ಮುಖೇನ ಎರಡೂ ಪಕ್ಷದವರು BJP ಹಿಂದೆ ಸೇರಿಸ್ತಕ್ಕಂಥದಕ್ಕೆ ನಮ್ಮದು ಕಾರ್ಯಕರ್ತರ ಒಂದು ಪಡೆ ಹೆಚ್ಚಾಗಿದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಆ ದೃಷ್ಟಿಕೋನದ ಉಪೇಂದ್ರ ರೆಡ್ಡಿಯವರು ಗೋಪಾಲರು ಸೇರಿರಲಿಲ್ಲ, ಈಗಾಗಲೇ ಹೇಳಿದ್ದೇನೆ, ಇನ್ನು 4 ದಿನದ ಹಿಂದೆ ಚರ್ಚೆ ಆಯಿತು, ರಿಪಬ್ಲಿಕ್ ಡೇ ಆದಮೇಲೆ ಸೇರಿಕೊಳ್ಳೋಣ ಅಂತ ಹೇಳಿದರು ನಾನಿದ್ದಾಗ. ಆ ರೀತಿ ಬೆಳಗ್ಗೆ ಇವತ್ತು 8:30 ಸೇರಿದ್ದಾರೆ. ಎಲ್ಲ ಕ್ಷೇತ್ರವಾರು ವಾರ್ಡ್ ವೈಸು ಒಂದು ಅಭಿಪ್ರಾಯವನ್ನು ಈಗಾಗಲೇ ಸಂಗ್ರಹಣ ಮಾಡಿದ್ದಾರೆ. ಅದರಿಂದ ಈ ದಿಕ್ಕಿನಲ್ಲಿ ಮುಂದೆ ಹೇಗೆ ಕಾರ್ಯವನ್ನು ಚುರುಕುಗೊಳಿಸಬೇಕು ಅನ್ನೋದು ನಮ್ಮ ಮುಖಂಡರುಗಳು ಸೇರಿ 3 ಲೋಕಸಭಾಗೆ 3 ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬರು ವರ್ಕಿಂಗ್ ಪ್ರೆಸಿಡೆಂಟ್ ಮಾಡತಕ್ಕಂಥದ್ದು, ಇದೆಲ್ಲದರ ಮೇಲ್ವಿಚಾರಣೆ ಮಾಡತಕ್ಕಂಥದಕ್ಕೆ 3 ಲೋಕಸಭಾ ಕ್ಷೇತ್ರಕ್ಕೆ ಪ್ರತ್ಯೇಕ ಅಂದರೆ ಒಬ್ಬ ಅಧ್ಯಕ್ಷ, ಈಗ 1.5 ಕೋಟಿ ಜನಸಂಖ್ಯೆ ಇದೆ, 28 ಕ್ಷೇತ್ರ ಇದೆ, ಎಲ್ಲ ಕಡೆ ಹೋಗ್ಲಿಕ್ಕಾಗಲ್ಲ. ಅದನ್ನು ಕೂಡ ಒಂದು ಅಭಿಪ್ರಾಯಕ್ಕೆ ಬಂದಿದ್ದಾರೆ ಶರವಣ್ಣವರು, ವರ್ಕಿಂಗ್ ಪ್ರೆಸಿಡೆಂಟು ಪ್ರಕಾಶ್ ಪ್ರೆಸಿಡೆಂಟ್ ಅಂತ ಏನು ತೀರ್ಮಾನ ಮಾಡ್ಕೊಂಡಿದೆ ಅಂತ ಕೇಳಿದ್ದೇನೆ. ಆದರೆ ಆ ಉಸ್ತುವಾರಿ ನೋಡ್ಕೊಳ್ಳೋದಕ್ಕೆ ಕುಪೇಂದ್ರನವರು ಇಡೀ ಹಿರಿಯರಾಗಿ ಎಲ್ಲ ಈ ಒಂದು ಸಮನ್ವಯವಾಗಿ ಎಲ್ಲವನ್ನೂ ಸರಿದೂಸ್ಕೊಂಡು ಹೋಗೋ ಜವಾಬ್ದಾರಿ ತೊಳ್ತಾರೆ. ಇದು ಪಾರ್ಲಿಮೆಂಟಿಗೆ ನಮ್ಗೆ ಯಾವ ಸೀಟ್ ಕೊಡ್ತಾರೋ ಅದನ್ನು ನಾವು ಅವ್ರಿಗೇನು ತೊಳ್ತಾರೋ ಅಲ್ಲೂ ಪರಸ್ಪರ ಒಗ್ಗಟ್ಟಿನಿಂದ ಹೋರಾಟ ಮಾಡುವಂಥ ಕೆಲಸ ಮಾಡಿದೆ. ಆದರೆ ಕಾರ್ಪೊರೇಷನ್ನ ಚುನಾವಣೆಯಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಈಗ ನಮ್ಮ ಪಕ್ಷ ಕೂಡ ಸಂಘಟನೆ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು, ಇದೆಲ್ಲ ಚರ್ಚೆಯಾಗಿದೆ. ಚರ್ಚೆ ಫಲಿತಾಂಶ ಅವರೇ ಇನ್ನೂ ಎಲ್ಲ ಎಲ್ಲೆಲ್ಲಿಗೆ ಯಾರ್ಯಾರು ನೇಮಕ ಮಾಡಬೇಕು ಹೇಗೆ ಮಾಡಬೇಕು ಅದೆಲ್ಲ ನಿಮಗೆ ಪ್ರತ್ಯೇಕವಾಗಿ ಹೇಳ್ತಾರೆ. ಇವತ್ತು ನೀವೇನು ಇರಬೇಕು ಬೆಳಗಿಂದ ಕಾದಿದ್ರಿ, ಅದಕ್ಕೆ ನಿಮಗೆ ಕಾಯಿಸೋದು ಬೇಡ ಅಂತೇಳಿ ಸಮ್ ಅಪ್ ಮಾಡ್ತಾ ಇದ್ದೀನಿ ನಾನು. BBMP ಏಕಾಂಗಿಯಾಗಿ ಒಂದು ನಿಮಿಷ, ಕಷ್ಟ ಇದೆ ಅವ್ರು ಕಾಂಗ್ರೆಸ್ಗೂ ಕಷ್ಟ. ಹೌದು ಎಲ್ಲ ಕಡೆ ಕಷ್ಟ ಇದೆ, ಏಕೆಂದರೆ ಇದು ಇಡೀ ರಾಜ್ಯದಲ್ಲಿ 5 ನಗರಸಭೆ ಚುನಾವಣೆ ನಗರ ಪಾಲಿಕೆ ಇದೆ, ಮಂಗಳೂರು, ಬೆಳಗಾಮು, ಹುಬ್ಬಳ್ಳಿ ಧಾರವಾಡ, ಅಲ್ಲಿಂದ ಮೈಸೂರು, ಇನ್ನು ತುಮಕೂರು, ಗುಲ್ಬರ್ಗ, ಹೀಗೆ ಇರೋದರಿಂದ ಈ ಸೀಟನ್ನು ಹೊಂದಾಣಿಕೆ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ಚುನಾವಣೆ ಮುಗಿದು ಮೇಯರ್ ಎಲೆಕ್ಷನ್ ಮಾಡುವಾಗ ಅದೆಲ್ಲ ಕೋರ್ಟ್ ಕೂಡ ಮಾಡ್ಕೊಳ್ತೀವಿ. ಈಗ ಮಾತ್ರ ನಾವು ಸಜ್ಜಾಗಿರಬೇಕು, ಆ ಸಂದರ್ಭ ಅವರು ಒಪ್ಪಿಕೊಂಡ್ರು ನಾವು ಒಪ್ಪಿಕೊಳ್ಳಿಕ್ಕೆ ತಯಾರಾಗಿದೆ. ಅದರಲ್ಲಿ ಈಗಲೇ ಹಾಗೆ ಸಾಧ್ಯನೇ ಇಲ್ಲ ಅಂತ ನಿಖರವಾಗಿ ಹೇಳಕ್ಕಷ್ಟೇ ಕಷ್ಟ ಇದೆ ಅಂತ ಹೇಳಿದೆ, ಅವರು ಹೇಳಿದ್ದಾರೆ ಮಾತು.